ಇಲ್ಲ ಜನ ರೈತರು ಕೂಡ ಮಾತಾಡ್ತಾರೆ, ರೈತರು ಉಳಿಬೇಕು ಅಂದ್ರೆ ಕುಮಾರಸ್ವಾಮಿ ಅಧಿಕಾರಕ್ಕೆ ಬರಬೇಕು, ಕುಮಾರಸ್ವಾಮಿ ಸಿಎಂ ಆಗಬೇಕು ಅಂತ ಭಾಳಷ್ಟು ಭಾಗದಲ್ಲಿ ಹೇಳ್ತಿರ್ತಾರೆ. ಬಟ್ ಇನ್ನೊಂದು ವಿಚಾರ ನಾ ಆಗಲೇ ಹೇಳಿದೆ, ಇಲ್ಲಿ ಕಾಂಗ್ರೆಸ್ಸು ಬಿಜೆಪಿ JDS ಮೂರು ಪಕ್ಷಗಳ ಹೋರಾಟ, ಜೊತೆಗೆ SDPI ಆಮ್ ಆದ್ಮಿ ಪಾರ್ಟಿ ಇತರ ಪಕ್ಷಗಳು ಕೂಡ ಹೋರಾಟವನ್ನು ಕೊಡ್ತಾ ಇದ್ದಾರೆ. ಬಟ್ ಈ 224 ಕ್ಷೇತ್ರದಲ್ಲಿ ಸಮರ್ಪಕವಾಗಿ ದೊಡ್ಡ ಮಟ್ಟಕ್ಕೆ ಜೋಶಾಗಿ ಜೋರಾಗಿ ಚುನಾವಣೆ ಮಾಡೋಕ್ಕೆ JDS ಕೈಲಿ ಆಗಲ್ಲ ಅಂತ ಕೆಲವರು ಹೇಳ್ತಾರೆ. ಓಕೆ, ಒಪ್ಕೊಂತೀನಿ, ಒಪ್ಕೊಳ್ಬೇಕು, ಒಪ್ಕೊಂತೀನಿ. ಇನ್ನು ಕೆಲವು ಕಡೆ ನಮ್ಮ ಕ್ಯಾಂಡಿಡೇಟ್ ಇಲ್ಲ, ಒಪ್ಕೊಂತೀನಿ ಇಲ್ಲ ಅಂತ ಹೇಳಿ ಒಪ್ಕೊಂತಿಲ್ಲ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾ ಕುಮಾರಸ್ವಾಮಿ ಅವರು ಕುಮಾರಣ್ಣ ಹೋಗಿದ್ದ ಪಾಸ್ಟ್ ನೋಡಿ ಇವ್ರು ಬೇರೆ ಕಂಟೆಂಟ್ ಸಿಕ್ಕಿಲ್ಲ ಅವ್ರಿಗೆ. ಈಗ ಅಲ್ಟಿಮೇಟ್ಲಿ ಯಾವುದೇ ಒಂದು ಮೂವಿ ಆಗ್ಬೇಕಾದ್ರೆ 3 hour ಮೂವಿ ನೋಡ್ಬೇಕಾಗಿಲ್ಲ ನಮಗೆ, ಜಸ್ಟ್ 4 to 5 minutes ಕಂಟೆಂಟ್ ಬಗ್ಗೆ ನೋಡ್ತೀವಿ. ಆ ಕಂಟೆಂಟ್ ಇವ್ರು ಸಿಕ್ತು, ಆ ಕಂಟೆಂಟ್ ನ ಟೇಕ್ ಓವರ್ ಅವ್ರದ್ದು. BJP ಟೇಕಪ್ ಆಗಿಲ್ಲ, ಕಾಂಗ್ರೆಸ್ ಟೇಕಪ್ ಆಗಿಲ್ಲ. ಇನ್ನು ಕೆಲವು ನೆನ್ನೆಯಿಂದ ನಾನು 3 ದಿವಸದಿಂದ ಯಾವ TV ಓಪನ್ ಮಾಡೋ ಬರೋ ಸಿದ್ದಣ್ಣ ಈ ಕೋಲಾರದಿಂದ ಕಳ್ಸಿಬಿಟ್ರಲ್ಲ ಹೆಂಗೆ ಇದೆ? ಇಲ್ಲ ಕಳಿಸಿಲ್ಲ, ಆಕ್ಚುಲಿ ಕಳಿಸಿಲ್ಲ, ಅವರೇ ಪಕ್ಕಕ್ಕೆ ಬಂದರು. ಕಳಿಸಿಲ್ಲ ಅವರೇ ಪಕ್ಕಕ್ಕೆ ಬಂದರು. ಸುಮಾರು ಸರಿ ನೀವು ಕರ್ನಾಟಕ TV ನಾನು ಕೇಳಿದ್ರಿ ಏನು ಕೋಲಾರದ ಬಗ್ಗೆ ಅಂತ, ಅಂಥ ದೊಡ್ಡ ನಾಯಕರ ಬಗ್ಗೆ ಮಾತಾಡ್ತಕ್ಕಂಥ ನಾನಿನ್ನೂ ಆ ನಾಯಕ ಆಗಿಲ್ಲ. ನೋಡ್ತಾರೆ ವೇಟೆನ್ಸಿ ಎಂಡ್ ಆಫ್ ದಿ ಡೇ ಅಂತ ನಾನು ಕಾಯ್ತಾ ಇದ್ದೆ, ಹೇಳಿದ್ದೆ ನಿಮ್ಗೆ ಒಂದು ಇಂಟರ್ವ್ಯೂ ಹೇಳಿದ್ದೆ. ಭವಿಷ್ಯ ನೋಡಿದ್ರಿ, ಅದು ನಿಜ ಆಗ್ಬಿಟ್ಟೈತಿ? ಇಲ್ಲ ನಾನು ಭವಿಷ್ಯ ನೋಡಿದಿಲ್ಲ, ಹೇಳಿದ್ದೆ ನಾನು. ಯಾಕೆಂತಂದ್ರೆ ಬಾದಾಮಿ ಕ್ಷೇತ್ರ ಕೋಲಾರ ಕ್ಷೇತ್ರ ಅಲ್ಲ, ವರುಣ ಕ್ಷೇತ್ರ ಕೋಲಾರ ಕ್ಷೇತ್ರ ಅಲ್ಲ. ಕೋಲಾರ ಕ್ಷೇತ್ರದ ತುಂಬಾ ಬುದ್ಧಿವಂತರು. ನಾವು ಕಮರ್ಷಿಯಲ್ ಕ್ರಾಪ್ ಬೆಳೆಯೋರು, ನಮ್ಮ ಹತ್ರ ಮ್ಯಾಂಗೋ ಟೊಮೊಟೊ ಬಿಟ್ಟು ಬೇರೆ ಯಾವ್ದು ಟೊಮೊಟೊ ಇಲ್ಲ ನಮ್ಮ ಹತ್ರ, ಆಯ್ತಲ್ವಾ? ನಮ್ಗೆ ಗೊತ್ತು ಯಾವಾಗ ಟೊಮೊಟೊ ಆಗ್ಬೇಕು, ಯಾವಾಗ ಮ್ಯಾಂಗೋ ಬರುತ್ತೆ ನಮ್ಗೆ ಗೊತ್ತಿದೆ. ಅಪ್ಪ ಹಳೆ ಮೈಸೂರಲ್ಲಿ ಭದ್ರವಾಗಿ ನೆಲೆಯೂರಿ, ಮೈಸೂರು ಮಂಡ್ಯ ಭಾಗದಲ್ಲಿ, ಕೋಲಾರ ಭಾಗದಲ್ಲಿ ರಾಜಕಾರಣ ಮಾಡಿಕೊಂಡು ಮುಳುಬಾಗ್ಲಲ್ಲಿ ರಾಜಕಾರಣದಲ್ಲಿ ಮುಳುಗೆದ್ದು ಬಹಳ ಪಂಟ್ರ ಆಗ್ಬಿಟ್ಟಿದ್ದೀರಪ್ಪ ನೀವು. ಪಂಟ್ರ ಅನ್ನೋಕ್ಕಿಂತ ನೀವೆಲ್ಲೇ ಹೇಗೆ ಹೋಗಿ, ಮಂಡ್ಯಾಗ ಹೋಗಿ ನೀರಿದೆ, ನಿಮ್ ಬಾದಾಮಿಗೆ ಹೋಗಿ ನೀರಿದೆ, ನಮ್ಮಲ್ಲಿ ನೀರಿಲ್ಲ, ನೀರಿಲ್ದವರೇ ನಾವ್ ಇಷ್ಟ ಆಟ ಆಡ್ತೀರಿ ಅಂತಂದ್ರೆ ವರ್ಷಕ್ಕೊಂದು ಬೆಳೆ ಬೆಳ್ಕೊಂಡು ನೀವು ಸ್ವಲ್ಪ ಇಷ್ಟ ಮಾಡ್ಕೊಳ್ಳಿ, ರಾಜಕಾರಣದಲ್ಲಿ ನಾವ್ ಹೆಂಗಿರ್ಬೇಕಂತ ಇಷ್ಟ ಮಾಡ್ಕೊಳ್ಳಿ. ಎಸ್ ಕೋಲಾರ ಈಸಿ ಹೇಳ, ನೀವ್ ಹೇಳ್ದಂಗೆ ಯಾರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರ ಶ್ರಮ ಆಗ್ತಾರ ಪ್ರತಿಫಲ ಇದೆ. ನೀವು ಆ ದಿಸಲು ಈಗಾಗಲೇ ಕೆಲಸ ಮಾಡ್ಕೊತೀವಿ.